अदा करता हूँ ये तुम्हें सब जो मोहब्बत हमारे फैमिली के ऊपर हमारे वालिद मेरे भाई हमारे सबके ऊपर रखे मैं ये जिंदगी भर तुम्हारा मैं ऐसा चुका नहीं सकता। कल एक शामनगढ़ में परसों कैसे होगा उनको बात कर दो उनको भी कॉम्प्रोमाइज कर दो उन्होंने भी मेरे भाई मेरे परी छोड़ा ले वो मई कर दो मेरा घर खाली मई नहीं मेरे वालिद भी नहीं मेरा भाई भी नहीं हमें सब तुम्हें सब दिल को जो ताकत दी है उसका सही काम कर ले गुजारी ना वो अल्लाह का बहुत बहुत शुक्र गुजार हूँ। अल्लाह ऐसे कई रस्म के मसले मसाइल नजर के सामने आते हैं जा रही काम कर रही रात होते दिन होते कभी भी पीछे हट रही नहीं खिदमत के वास्ते कई रकम से यहाँ परेशानियां हो रही लड़ाइयां हो रही टेंशन हो रही हमारे हाथ से जितना हो सके तुम्हारी सबकी दुआएं से मैं मेरे हाथ से कंट्रोल कर रहा हूँ मेरे बड़े भी उनके हाथ से कंट्रोल कर रही मेरे छोटे भाया मेरे ताया मेरे तायरे भाया हमारी गैंग हमारी ग्रुप पूरी ये खिदमत के वास्ते काम करने के वास्ते कभी भी पीछे हट रही थी कितना हो सके जैसा को अवेट करा रही कैसा नहीं होना आपस में मिलजुल को रहना आपस में लड़ रही उनको मिलाना डेवलपमेंट का काम करना इंटर 198 वार्ड के अंदर जितना मशहूर आज गोरी पड़ लगा इमरान पाशा मशहूर है तुम्हारी सबकी दुआएं तुम्हारा सबका आज तक कौन थे भी एक जना ना असेंबली में बात हमारा आदमी तुम ना हम ना ये नौजवान को फखर की बात क्या भी हमारा कौन का मसला आंदे डेवलपमेंट का मसला आंदे फर्स्ट टाइम कौन रहेगा तो सारे बेंगलोर का करी इमरान कौन रहेगा तो सारे कर्नाटक का आज ये तुम ना हम ना सबको फखर की बात मैं क्या भी मई पना कर को मैं बोलता नहीं उन्हें मेरा भाई नहीं रहा तुम्हें मैं उसकी तारीफ करता हूँ उसके काम की तारीफ करता हूँ उसके जो ये उम्र में जो उन्हें काम कर रहा है उन्हें होंदे हमें होंदे सब मिलकर जो काम कर रही अल्लाह की बहुत बहुत मेहरबानी इतनी 12 घंटे रात को तुम्हें इतने नौजवाना मेरी मोहब्बत में हमारे वालिद के हमारे भाई की सबकी मोहब्बत में इतना सब आग वही मैं कभी भी तुम्हारी खिदमत के वास्ते तुम्हारे अच्छे बुरे के वास्ते आधी रात को भी मैं आने के वास्ते तैयार हूँ कभी भी तुम्हारा जाते भी दिल दुखा को रहा तो मुझे अल्लाह के वास्ते माफ करा लो ये तुम्हारा चाहत का मैं बहुत मेरे मरते सांस पहले तो अल्लाह का शुक्रिया और बाद में जो आज इरफान पाशा यानी के मेरा छोटा भाई तो इसका जन्मदिन यानी के इस्लामिक तरीके से मनाना तो मना है कि नहीं वो मैं भी नहीं करता इरफान भी नहीं कर को है हमारी फैमिली में भी वो कर को नहीं लेकिन ये इरफान के जो साथियां हैं उनके जो दो साथी जो चाहने वाले उन्हों सभी मिल को आज मंजे भी शाम में मालूम पड़ा 10 बजे के गुड़दड़ली ऑटो स्टैंड के पास एक छोटा सा जलसे के तौर पर यानी कि एक केक कटिंग सेरेमनी रख ली तो मैं आए तो अच्छा रहता अगर को बोले तो अल्हम्दुलिल्लाह और साथ में जियाफत भी तो आए तो अच्छा रहता बोले अल्हम्दुलिल्लाह आज जन्मदिन के अवसर पर जियाफत के साथ तुम्हारे बीच जो हमें तुम्हें सब लोग मोहब्बत में इरफान पाशा की इतने हजारों की तादाद में जो आकर आज एक विश करने आई तुम ना तमाम को तहे दिल से मेरा शुक्रिया और सब साथियों से गुजारिश है कि सब जने खाना खा को जाओ अल्लाह जो मुझे दिया मेरी हैसियत के मुताबिक 3 लाख रुपए जैसा कि इरफान बोले मैं उनको लेकर जाकर उनके घर में पहुंचा को आया लेकिन साथ में अल्हम्दुलिल्लाह अल्लाह की मेहरबानी से बीबीएमपी के जो मेयर के फंड से अल्हम्दुलिल्लाह 10 लाख रुपए सैंक्शन करा को हूँ 10 लाख रुपए भी वो बच्चे को बच्चे की वालिदा को पहुंच अल्लाह ताला उसका सवाब दे दिया ठीक है तो तुम्हें लोग चित को ले लगा को खड़ा करें है कि नहीं तो अल्हम्दुलिल्लाह मैं तमाम से दुआ करता हूँ कि जब तक हमारी सांस बाकी है अल्लाह ताला
बड़े छोटे से बुजुर्ग से सबसे मेल जोल से प्यार से मोहब्बत से एक अपनेपन से सिर झुका को एक दूसरे के साथ अपना दुख अपना दर्द बांट करके हर वो मुकाम में हर वो मंजर में अल्लाह ताला दुआ करो हिम्मत ताकत चैन दे के तमाम के साथ अपना छोटे छोटे भाइयों को बड़ा भाई बड़े को छोटा भाई और जो बुजुर्ग हैं तमाम को तुम्हारा मेरी भतीजा की बच्चा की समझ को मुझे रहते इरफान को रहते तमाम को ले को चलने की अल्लाह हिदायत और तौफीक दे दे करके दुआ करो ಮೊದಲನೇ ಮಟ್ಟಿಗೆ ಇರ್ಫಾನ್ ಪಾಷಾ ನನ್ನ ಮಗ ಎರಡನೇ ಮಗ ನಾನು ಶುಭಾಶಯನ ಕೊಡ್ತೀನಿ ಇವತ್ತು ಹುಟ್ಟಿದ ದಿನಾಚರಣೆ ದೇವರು ಇವನಿಗೆ ಐಶ್ವಾರಾಗ್ಯ ಕೊಡಲಿ ಒಳ್ಳೆ ಬಡವ್ರಿಗೆ ಕೆಲಸ ಮಾಡೋದಕ್ಕೆ ಒಳ್ಳೆ ಬುದ್ಧಿ ಕೊಡಲಿ ಅಂತ ನಾನು ಕೇಳ್ಕೊಂಡು ತಾವು ಒಂದು ಕ್ವಶನ್ ಮಾಡಿದೆ ಇರ್ಫಾನ್ ಪಾಷಾ ಶಾಮಣಗನ್ ಬಾಬುಜನ್ ಅವ್ರ ವಾರ್ಡಿಗೆ ಏನು ಅಪ್ಕಮಿಂಗ್ ಕಾರ್ಪೊರೇಟರ್ ಆ ಥರ ಆಗ್ಬಿಟ್ಟಿದೆ ದೇವ್ರ ದಯ ನಮ್ಮ ಹಿಂದೂ ಬಾಂಧವರು ನಮ್ಮ ಕ್ರಿಶ್ಚಿಯನ್ ಬಾಂಧವರು ನಮ್ಮ ಮುಸ್ಲಿಂ ಬಾಂಧವರು ಎಲ್ಲ ಸೇರಿ ಇರ್ಫಾನ್ ಜೊತೆ ನಿಂತ್ಕೊಂಡಿದ್ದಾರೆ ಯಾಕಂದ್ರೆ ಅಲ್ಲಿ ಲೋಕಲ್ ಕಾರ್ಪೊರೇಟರ್ ವಾರ್ಡ್ ನಂಬರ್ 134 ಬಾಬುಜಿನಗರ್ ಕಾರ್ಪೊರೇಟರ್ ಅಜ್ಮೇಲ್ ಬೇಗರ್ ಅವರು ಹೆಸರು ಕೆಡ್ಸ್ಕೊಂಡಿದ್ದಾರೆ ಯಾರ ಜೊತೆಗೂ ಹೋಗೋಕ್ಕಿಲ್ಲ ಯಾರ ಜೊತೆಗೂ ಸೇರೋಕ್ಕಿಲ್ಲ ಜನ ಕೆಲಸ ಮಾಡೋಕ್ಕಿಲ್ಲ ಆ ಥರ ಮಾಡ್ಕೊಂಡು ಹೆಸರು ಕಟ್ಕೊಂಡೆ ಇವತ್ತು ದಿನ ಅಂದರೆ ನಾನು ಮೊದಲೇ ಕಾರ್ಪೊರೇಟರ್ ಆಗಿದೆ ಬಾಬುಜನಗರ ಅರ್ಧವಾಡಿಗೆ 1990 ಆ ಕಾಲದಲ್ಲಿ ನಾನು ಏನು ಕೆಲಸ ಮಾಡಿದ್ದೀನಿ ಜನ ಇವತ್ತಿಗೂ ಸಹ ನನಗೆ ಮರ್ಯಾದೆ ಗೌರವ ಕೊಡ್ತಾರೆ ಅದೇ ಗೌರವ ಮರ್ಯಾದೆ ಆರಿಫ್ ಪಾಷಾ ಮಗ ಅಂತ ಆರಿಫ್ ಪಾಷಾ ಮಗ ಅಂತ ಇರ್ಫಾನ್ ಪಾಷಾ ಕೂಡ ಒಳ್ಳೆ ಗೌರವ ಮರ್ಯಾದೆ ಕೊಟ್ಟು ನೆಕ್ಸ್ಟ್ ಅಪ್ಕಮಿಂಗ್ ಕಾರ್ಪೊರೇಟರ್ ಅಂತ ಹೇಳಿದ್ರು ಜನ ಅಲ್ಲಿ ಮಾಡೋದಕ್ಕೆ ಏಕೈಕ ಒಂದು ಕಾಲ ಮೇಲೆ ನಿಂತಿದ್ದಾರೆ ಎಲ್ಲ ಹಿಂದೂ ಬಾಂಧವರು ಮುಸ್ಲಿಂ ಬಾಂಧವರು ಕ್ರೈಸ್ತ ಬಾಂಧವರು ಇರ್ಫಾನ್ ಆರಿಫ್ ಪಾಷಾ ಅಪ್ಕಮಿಂಗ್ ಕಾರ್ಪೊರೇಟರ್ ಏನೋ ಬಡ್ಡೆ ಗಿಡ್ಡೆ ಏ ಸಭಿ ಮಾನ್ತೇನೆ ಏನೋ ಗೈಬಾರ ಐಸಾ ಸಮಯ ರತೆ ರತೆ ಹಮ್ನ ಮಾಲೂಮ್ ಹುವ ಅಚಾನಕ್ ಹಮೇ ಏ ಕರೆ ಸೊ ಬಾದ ಮೇ ಯೇ ಬಾರ ಉಂಕು ಹಮೇ ಬೋಲೇಶ್ನಿ ಆಜಿ ಸರ್ಪ್ರೈಸ್ ಏಕ್ದಮ್ ಸರ್ಪ್ರೈಸ್ ದೇ ಸೊ ಏಕ್ ಸಾತ್ ಆಟ ಗಂಟೆ ಹಂಗೆ ಏಕ್ ದಸ್ ಗಂಟೆ ಹಂಗೆ ಹೋಯ್ಸಾ ಇಂಕು ಹಮೇ ಫೋನ್ ಕರ್ದಲ್ಲ ಇಂಕುಬ್ನಿ ಇಂಕಿ ಜೊ ಸಾತ್ ಮೇ ಹಮಾರ ಜೋ ನವಾಜ್ ಕಗೋರ್ ಹತಾ ಉಸ ಬೋಲ್ ಕೋ ಹಮೇ ಐಸಾ ಬೋಲೇ ನೀ ಸಕ ಎ ಟೈಮ್ ಕೋ ಕಾಂಬಿ ಬುಲಾಲೆ ಜನ ನೀ ಫಂಕ್ಷನ್ ಆಗಿ ಇಂಕ್ಷನ್ ಆಗು ಕ್ಯಾಕಿ ಹೇಗೋಕೋ ಹೆಸೆ ಸರ್ಪ್ರೈಸ್ ದಿಂಗೆ ಹೇಗೋಕೋ ಕಮಿಂಗ್ ಕಾರ್ಪೊರೇಟರ್ ನೆಕ್ಸ್ಟ್ ಬಾಬುಜಿನಗರ್ ವಾರ್ಡಿಂದ ಅವ್ರದ್ದು ಭಾಳ ಒಳ್ಳೆ ಒಳ್ಳೆ ಕೆಲಸ ಇದೆ ಅವ್ರ ಬಗ್ಗೆ ಹೇಳೋಕ್ಕೆ ಹೋದರೆ ತುಂಬ ಅಂದರೆ ತುಂಬ ಇದೆ ಎವ್ರಿ ಮಂತ್ ಅವರು 500 ಜನಕ್ಕೆ ಎಲ್ಲ ಬಡವರಿಗೆ ರಾಶನ್ ಎಲ್ಲ ಕೊಡ್ತಾರೆ ಎಲ್ಲ ದಿನ ಮನೆ ಹತ್ರ ಬಂದರೆ ಆಸ್ಪತ್ರೆ ಆಗಲಿ ಮದುವೆ ಆಗಲಿ ಏನು ಕರೆ ಆಗಲಿ ಎಲ್ಲರಿಗೂ ವಾಪಸ್ ಕಾಡ್ತಲ್ಲ ಖಾಲಿ ಕೈ ಏನಾದ್ರು ಒಂದು ಅವ್ರ ಕೈಯಲ್ಲಿ ಏನಾಗುತ್ತೆ ಮಾಡ್ತಾರೆ ಗೋಲ್ಡನ್ ಹಾರ್ಟ್ ಅವರು ನಮ್ದು ಏನು ಅಭಿಪ್ರಾಯ ಅಂದರೆ
ಅಲ್ಲಿಂದ ನಮ್ದು ಏನು ಇದೆ ಅಂದರೆ ಅವರು ಕಾರ್ಪೊರೇಟರ್ ಆಗಿ ಎಮ್ ಎಲ್ ಎ ಆಗಿ ನನ್ನ ತಂದೆ ಖುಷಿ ಇರೋದು. ನಮ್ಮ ಅಪ್ಕಮಿಂಗ್ ಕಾರ್ಪೊರೇಟ್ರು ಬಾಬುಜಿ ನಗರಿಂದ ಇರ್ಫಾನ್ ಅರೀಫ್ ಪಾಷಾ. ನಾವು ದೇವ್ರಿಗೆ ಕೇಳ್ಕೊತೀನಿ ನೆಕ್ಸ್ಟು ಇವರು ಗೆಲ್ಲಿ ಅಂತ. ಇವ್ರು ಮಾಡ್ತಾ ಇರೋ ಕೆಲಸ ಚಾಮರಾಜ ಕ್ಷೇತ್ರದಲ್ಲಿ ಇವ್ರು ಇಲ್ಲಿ ಇಮ್ರಾನ್ ಅಣ್ಣ ಇರಲಿ ಯಾರೂ ಮಾಡ್ತಾ ಇಲ್ಲ. ಇಷ್ಟು ವರ್ಷ ಅಲ್ಲಿ ಇಷ್ಟು ಕಡಿಮೆ ಟೈಮಲ್ಲಿ ಇಷ್ಟು ಮುಂದೆ ಹೋಗೋ ಕೆಲಸ ಯಾರೂ ಮಾಡಲಿಲ್ಲ. ಇವ್ರು ಎಷ್ಟು ಜನಕ್ಕೆ ಎಷ್ಟು ಮನೆಗೆ ಇವರೆಲ್ಲ ಸಹಾಯ ಮಾಡ್ತಾಯಿದ್ದಾರೆ ಇವ್ರಿಗೆ ಗೊತ್ತಿಲ್ಲ. ಅದಕ್ಕೆ ನಾನು ಕೇಳ್ಕೊತೀನಿ ಇವರೆಲ್ಲ ನಮ್ಮ ಹಂಗೆ ನಮ್ಮ ಯಾವಾಗಲೂ ನಮ್ಮ ಜೊತೆಗೆ ಹಿಂಗೆ ಅವರೆಲ್ಲ ನಡ್ಕೊಂಡಿರಲಿ. ನಾವು ಇವ್ರ ಜೊತೆಗೆ ಸ್ಟ್ಯಾಂಡಿಂಗ್ ಆಗಿದ್ದೀನಿ ಯಾವಾಗಲೂ ಯೂತಾಗಿ ದೇವರು ಕೇಳ್ಕೊಂಡಿದ್ದೀನಿ. ಯಾವಾಗಲೂ ನಾವು ಅವರೆಲ್ಲ ಒಂದಾಗಿ ಇನ್ನೂ ಯಾರ್ಯಾರು ಮುಂದೆ ಬರ್ತಾ ಇಲ್ಲ ದೇವ್ರಿಗೆ ದೇವ್ರ ಕಡೆಯಿಂದ ಅವ್ರು ಎಲ್ಲರೂ ಕೇಳ್ಕೊತೀನಿ ಎಲ್ಲರೂ ಮುಂದೆ ಬರಲಿ ಎಲ್ಲರೂ ಒಂದಾಗಿ ಮುಂದೆ ಹೋಗೋಣ. ಹುಟ್ಟಬ್ಬ ಶುಭಾಶಯಗಳು. ಇರ್ಫಾನ್ ಅರೀಫ್ ಪಾಷಾ ಬರ್ತಡೇ ಕರಿ ಕ್ಯಾ ಇನ್ಶಾ ಅಲ್ಲಾ ತುಮೇ ಭೀ ದುಆ ಕರೋ ಬಹುತ್ ಆದ್ಮಿ ದುಆ ಕರೋ ಹಮಾರೆ ಭಾಯಿ ಜೀತ್ ಗೋ ಇನ್ಶಾ ಅಲ್ಲಾ ಹೋಮ್ ಕಾ ಭಲಾ ಕರೆಂದೆ ಅಲ್ಹಮ್ದುಲಿಲ್ಲಾ ಬಸ್ ಯೇ ಹಮಾರಿ ದುಆ ಯೇ ಹಮಾರಿ ಅರ್ಮಾ ಬರ್ಥಡೇ ಪಾರ್ಟಿ ಕರ್ರಿ ಇನ್ಶಾ ಅಲ್ಲಾ ನೆಕ್ಸ್ಟ್ ಬಾರ್ ಪ್ಯಾಲೆಸ್ ಮೇ ಕರೆಂಗೆ ಕಾರ್ಪೆಟ್ರ್ ಹೋಗೋ ಇನ್ಶಾ ಅಲ್ಲಾ ಜರೂರ್ ಹುಟ್ಟಬ್ಬ ಎಲ್ಲರಿಗೆ ಫಸ್ಟ್ ನಮ್ಮ ಗೋರಿಪಳ್ಳೆ ಚಾಮರಾಜಪೇಟೆ ಕಾನ್ಸಿಸ್ ಅವ್ರಿಗೆ ಎಲ್ಲರಿಗೆ ನಮ್ಮ ಕಡೆಯಿಂದ ನಮಸ್ಕಾರ. ಇವರು ಗೊತ್ತೇ ಇಲ್ಲ ಬರ್ಡೇ ಮಾಡಿರೋದು ಒಂದು ಆಗಲೇ ಮೊನ್ನೆಯಿಂದ ಅವನು ನೀರಿನಲ್ಲಿ ಮಗು ಬಿದ್ದೋಗಿದ್ದು ಆ ಮಗುಗೆ ಅಲ್ಲೇ ಮೂರಿನ ಹತ್ರ ಚೇರ್ ಹಾಕೊಂಡು ಎಲ್ಲರೂ ಫ್ಯಾಮಿಲಿಯವ್ರಿಗೆ ಕೂತ್ಕೊಬಿಡಿದ್ರು. ಆಗ ನಾನು ಯಾವ ತಕ್ಷಣ ಫೋನ್ ಮಾಡಿದೆ ಇಮಿಡಿಯೇಟ್ಲಿ ಇವರೆಲ್ಲ ಬಂದು ಇವ್ರಿಗೆ ಅದು ಸಂಬಂಧ ಇಲ್ಲ ಆಗಲೇ ಇವ್ರು ಬಂದುಬಿಟ್ಟು ಅಲ್ಲಿ ದುಡ್ಡು ಖರ್ಚು ಮಾಡಿದ್ದು ಸಮಾಧಿಗೆ ಮಣ್ಣೆಲ್ಲ ಮಾಡಿದ್ರು. ಒಂದು ಇವರು ಕಾರ್ಪೊರೇಟರ್ ಆಗಿಬಿಟ್ರೆ ಒಂದು ದೊಡ್ಡ ಪೈಮಾನದಿಂದ ಕೆಲಸ ಮಾಡ್ತಿರಂತ ನಾನು ಹೇಳ್ಕೊತೀನಿ. ಆಗಲೇ ಇವ್ರು ತಮ್ಮ ಅಣ್ಣ ಅವ್ರಿಗೆ ಇನ್ನೂ ದೊಡ್ಡದಿಂದ ಕೆಲಸ ಮಾಡ್ತಿದ್ದಾರೆ. ಇವ್ರಿಗೆ ಒಂದ್ಸತಿ ಕಾರ್ಪೊರೇಟ್ ಮಾಡಿ ನೋಡೋಣ ಇವು ಹಿಂಗೆ ಈ ಕಾರ್ಪೊರೇಟ್ ಆಗಿಲ್ಲ ಅಂದ್ರೆ ಇಷ್ಟು ಕೆಲಸ ಮಾಡ್ತಿದ್ದಾರೆ. ಆಗಲೇ ಕಾರ್ಪೊರೇಟರ್ ಅಂದ್ರೆ ಏನು ಮಾಡ್ತಾರೆ ಇವರು ನೈಟ್ ನಿದ್ದೆ ಮಾಡಲ್ಲ ಅದು ಓಪನ್ ಹೇಳ್ತೀನಿ ನೈಟ್ ನಿದ್ದೆ ಮಾಡಲ್ಲ ಇವರು ಅಂಥ ಕೆಲಸ ಮಾಡೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ತಾರೆ. ಒಂದು ಎಜುಕೇಷನ್ ಮೇಲೆ 75% ಇವರು ನಮಗೆ ಇದೆ ಮಾಡ್ತಾರಂತೆ. ಒಂದು ಒಳ್ಳೆ ಒಳ್ಳೆ ಸ್ಕೂಲ್ ಮಾಡೋಣ ಕಾಲೇಜ್ ಮಾಡೋಣ ಅಂತ. ಆಗಲೇ ಇವ್ರ ಕೈಗೆ ಪವರ್ ಇಲ್ಲ ಯಾವಾಗ ದೇವ್ರನ್ನ ಬರೋ ವರ್ಷ ಪವರ್ ಕೊಡ್ತಾರೆ ಕೊಟ್ಟ ತಕ್ಷಣನೇ ಒಳ್ಳೆ ಹೆಸರಿನಲ್ಲಿ ಕೆಲಸ ಆಗುತ್ತೆ. ಒಂದು ಏನಂದ್ರೆ ಜನತೆಗೂ ಈ ಬರೋ ವರ್ಷನೂ ಎಲ್ಲ ಯಾರಾದರೂ ಆಗಲಿ ಎಲ್ಲಾದ್ರೂ ಮತ ಹಾಕಿ ಅಂತ ಮಗ ಮತ ಹಾಕ್ಬೇಕು. ನಮ್ಮ ಶಾಮಣ್ಣಗಡ ಬಾಬುಜಿನ ಕಾನ್ಸ್ಟಿಟ್ಯೂಯಿಂದ ಇವರು ದೇವರು ಎಲ್ಲರೂ ಹೇಳ್ತಾರೆ ಗೆಲ್ತಾರಂತ. ಹಂಗಲೇ ಇವರು ಎಲ್ಲ ಜನ ಮತಕ್ಕೆ ಗೆಲ್ಲಲಿ ಆ ಕಾರ್ಪೊರೇಟರ್ ಆಗಲಿ ನೋಡೋಣ ನಮಗೆ ಹಿಂಗೆ ದೇವರ ಆಶೀರ್ವಾದ ಗೆಲ್ಲೇ ಗೆಲ್ತಾರೆ. ಒಂದು ಸೆಕೆಂಡ್ ಏನೊಂದು ದೇವರಿಂದ ಅವ್ರಿಗೆ ಗೆಲ್ಲೇ ಗೆಲ್ತಾರೆ ಇವ್ರು ಕೆಲಸ ಮಾಡ್ತೀನಿ ಅಂತ ಹೇಳ್ಕೊಟ್ಟಿದ್ದಾರೆ. ಆಗಲೇ ಇವ್ರು ಗೆಲ್ಲಿ ನಂದೇ ಕೆಲಸ ಮಾಡಿಕೊಡ್ತಾಯಿದ್ದಾರೆ. ಒಂದ್ಸತಿ ಗೆಲ್ಲಿ ನೋಡ್ಬಿಡೋಣ ಇವ್ರಿಗೆ ಅನ್ಸುತ್ತೆ ಎಷ್ಟು ಜನ ಮುಂದೆ MP CM MLA ಮಿನಿಸ್ಟರ್ ಆಗೋದ್ರು ಇವ್ರಿಗೆ ಒಂದ್ಸತಿ ಮಾಡ್ಬಿಡೋಣ. ಎಲ್ಲ ದೂರ ಇಲ್ಲ ಮನೆ ಹತ್ತನೇ ಕ್ರಾಸ್ ಆಗೋದೊಂದು ಮನೆ ಅವ್ರು ಎಲ್ಲರೂ ಫ್ಯಾಮಿಲಿಯವರು ಯಾರನ್ನೂ ಒಬ್ಬರನ್ನು ಸಿಕ್ಬಿಡ್ತಾರೆ ಸರ್ ಈ ಥರ ಪ್ರಾಬ್ಲಮ್ ಇದೆ ಟನ್ ಅವ್ರು ಅವ್ರಿಗೆ ಫೋನ್ ಮಾಡಿಬಿಟ್ಟು ಅವರೆಲ್ಲರೂ ಬಂದ್ಬಿಡ್ತಾರೆ. ಆಗಲೇ ಅವ್ರ ಕುಟುಂಬನೇ ಬಂದ್ಬಿಡ್ತಾರೆ. ತಾವು ಹೇಳೋದೇನಂದ್ರೆ ಬೇರೆ ಇದರಲ್ಲಿ ಕಾರ್ಪೊರೇಟರ್ ಒಬ್ಬರನ್ನ ಹುಡ್ಕೊಂಡು ಹೋಗ್ಬೇಕು ಹುಡ್ಕೊಂಡ್ಬರೋದೆ ಆಗಲೇ ಬೇರೆ ನಮ್ಮ ಆಗಲೇ ಶಾಮಣ್ಣನ ಕಾನ್ಸ್ಟಿಟ್ಯೂಷನ್ ಆಗಿದೆ ಕೆಲಸ ಯಾರು ಗಮನ ಕೊಟ್ಟು ಬಂದಿಲ್ಲ ಅದೇ PCM ಒಂದು ಬಂದಿಲ್ಲ PCM ಒಂದು ಏರಿಯಾ ಸರ್ ಎಲ್ಲ ಸೇರ್ತದೆ ಯಾಕೆ ಬಂದಿಲ್ಲ ಅಣ್ಣ ಅವರು ಸ್ವಲ್ಪ ಬಿಜಿ ಆಗಿಬಿಟ್ರು. ಆಗಲೇ ಇವ್ರಿಗೆ ಅನ್ಸುತ್ತೆ ಮಾಡೋಣ ಇವ್ರಿಗೆ ಅನ್ಸುತ್ತೆ ಮಾಡೋಣ ಮಾಡ್ಬಿಟ್ಟು ಕೆಲಸ ಮಾಡ್ಕೊಡೋಣ. 35 ದಿವಸ ತಂದೆ ಕಾಲಿಂದ ಅವ್ರ ತಾತ ಕಾಲಿಂದ ಕೆಲಸ ಮಾಡ್ತಾರೆ ಇವ್ರಿಗೆ ಒಂದ್ಸತಿ ಮಾಡ್ಕೊಡೋಣ. MLA ಜನ ಅವ್ರ ಮನೆಯಿಂದ MLA ಇಲ್ಲ ಕ್ಯೂನೇ ಆಗ್ಬಿಟ್ಟಿದೆ MLA ಅವರು ಇವತ್ತಷ್ಟು ಜನ ಮಿನಿಸ್ಟರ್ ಆಗಿದ್ದಾರೆ ಅವ್ರಿಗೆ ದೇವ್ರು ಒಳ್ಳೇದ್ ಮಾಡಲಿ ಮನೆಯಿಂದ ಆಗಿದ್ದಾರೆ ಅವರೆಲ್ಲರೂ ಮಾಡಿ ನಮ್ಮ ಏರಿಯಾಗೆ ಇವರೆಲ್ಲ ಡೈಮಂಡ್ಗಳು. ಆಗಲೇ ಇವರು ಇರ್ಫಾನ್ ಪಾಷಾ ಇಮ್ರಾನ್ ಪಾಷಾ ಡೈಮಂಡ್. ಆಗಲೇ ಈ ಡೈಮಂಡ್ಗೆ ನಾವು ಯೂಸ್ ಮಾಡಬಾರ್ದು ಯಶಸ್ಸು ಸ್ವಲ್ಪ ಸ್ವಲ್ಪ ಗುಡಿಸಿ ಕ್ಲೀನಾಗಿ ಒಂದೊಂಚೂರು ತೆಗಿತಾ ಇರಬೇಕು ಸ್ಕೀಮ್ಗಳು ಅದಾ ಈ ಥರ ಮಾಡಿ ದೊಡ್ಡ ಹೆಸರಿನಲ್ಲಿ ಒಂದು ಕೆಲಸ ಮಾಡೋಣ ಅಂತ ನಮ್ದು ಹೊಸ ಬೇರೆ ಹೋರಾಟ ಬೇರೆ ಏನಿಲ್ಲ. ನಮ್ಮ ಚಾನೆಲ್ ಪರವಾಗಿ ತಮಗೆ ಹುಟ್ಟುವ ಶುಭಾಶಯಗಳು. ತಾವು ಅಪ್ಪ ಕಡಿಮೆ ಕಮಿಂಗ್ ಕಾರ್ಪೊರೇಟರ್ ಏನು ಹುಟ್ಟಬ್ಬ ಯಾವ ಥರ ಆಚರಿಸ್ತಾ ಇದ್ದೀರಾ ಏನು ಹೇಳಿ ಇಷ್ಟಪಡ್ತೀರಾ? ಇದು ನಂದು ಜನ್ಮದಿನದ್ದು ಹುಟ್ಟಿದಬ್ಬ ನಾನು ಆಚರಿಸಲ್ಲ. ಇದು ನಮ್ಮ ಸ್ನೇಹಿತರಾಗ ನಮ್ಮ ಫ್ರೆಂಡ್ಸು ನಮ್ಮ ಟೀಮ್ ಎಲ್ಲ ಸೇರಿ ಇದು ಎಲ್ಲ ನನಗೋಸ್ಕರ ಅವರು ನನಗೆ ಗಿಫ್ಟ್ ಥರ ಕೊಟ್ಬಿಟ್ಟಿದ್ದಾರೆ. ಅವರು ಇಲ್ಲಿ ಬಂದು ನೋಡಿದ್ರೆ ನನಗೆ ಗೊತ್ತಾಗಿದ್ದು ಇವರು ಇಷ್ಟೆಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ಮಾಡಿದ್ದಾರಂತೆ. ನಾ ತುಂಬ ಧನ್ಯವಾದಗಳು ಹೇಳ್ತೀನಿ ಇಷ್ಟು ಪ್ರೀತಿ ಇಕ್ಕಿದ್ದಾರೆ ಅದು ಆ ದೇವ್ರ ಆಶೀರ್ವಾದ. ಈ ಜನ ನಮ್ಮ ಫ್ರೆಂಡ್ಸ್ ಎಲ್ಲ ಆಶೀರ್ವಾದ ಇದು. ಈಗ ಅವರು ಎಲ್ಲ ಇಷ್ಟು ಒಳ್ಳೆ ಕಾರ್ಯಕ್ರಮ ಮಾಡಿ ಅನ್ನದಾನ ಮಾಡಿ ಎಲ್ಲರಿಗೆ ಊಟ ಅರೇಂಜ್ ಮಾಡಿ ಇಷ್ಟು
ಅದೂರಾಗಿ ಸೆಲೆಬ್ರೇಟ್ ಮಾಡಿದ್ದಾರೆ. ಸರ್, ಈಗ ತಾವು ಅಪ್ಕಮಿಂಗ್ ಕಾರ್ಪೊರೇಟರು, ತಾವು ಗೆದ್ದ ಮೇಲೆ ಯಾವ ಥರ ಮಾಡಿದ್ದೀರಾ, ಯಾವ ಥರ ಮಾಡಬೇಕು, ಜನರಿಗೆ ಯಾವ ಥರ ಹೆಲ್ಪ್ ಮಾಡಬೇಕಂತ ಇದ್ದೀರಾ? ಇವಾಗ ಎಲ್ಲ ಒಳ್ಳೆ ರೀತಿಯಿಂದ ಕೆಲಸ ಮಾಡೋಣ ಅಂತ ಇದ್ದೀನಿ. ಆ ದೇವರು ಅವಕಾಶ ಕೊಟ್ಟರೆ, ಆಶೀರ್ವಾದ ಮಾಡಿದ್ರೆ ನನಗೆ ನಾನು ಏನು ಕೆಲಸ ಡೆವಲಪ್ಮೆಂಟ್ ಬಗ್ಗೆ ಆಗಲಿ ಎಜುಕೇಷನ್ ಬಗ್ಗೆ ಆಗಿ ಒಳ್ಳೆ ಒಳ್ಳೆ ರೀತಿಯಿಂದ ಕೆಲಸ ಮಾಡೋಣ ಅಂತ ನನ್ನದು ಒಂದು ಮೈಂಡಿನಲ್ಲಿ ಇದೆ. ಅದು ಮುಂದಿನ ದಿನ ಏನಾಗ್ತದೆ ನೋಡ್ಕೊಂಡು ಮಾಡೋಣ. ಇಮ್ರಾನ್ ಪಾಷಾ ಅವರು ಕಾರ್ಪೊರೇಟರ್ ಆಗಿ ಎಲ್ಲ ಈಗ ಕರ್ನಾಟಕದಲ್ಲೇ ಇಮ್ರಾನ್ ಪಾಷಾ ಅಂದರೆ ಒಂದು ಹೆಸರು ಮಾಡಿದ್ದಾರೆ. ಎಲ್ರಿಗೆ ಯಾವುದನ್ನು ಆಗಲಿ ಸಹಾಯ ಅಂದರೆ ಫಸ್ಟು ಅವರು ಮುಂದೆ ನಿಲ್ಲಿ ಎಲ್ಲಾದರೂ ನಮ್ಮ ಕೆಲಸ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ಏನು ಹೇಳಿದ್ರು? ಅದು ನನ್ನ ಬ್ರದರ್ ಅಂತ ಹೇಳಲ್ಲ, ಅವರು ನಮಗೆ ಒಂದು ನಮ್ಮ ಬೋರಿಪಳ್ಳ ಇಮ್ರಾನ್ ಅಂತ ಒಂದು ನಮಗೆ ಒಂದು ಹೆಮ್ಮೆ, ಎಲ್ಲ ಯೂತ್ಸ್ಗೆ ಒಂದು ಒಳ್ಳೆ ಮೆಸೇಜ್. ಅವರು ಇಡೀ ಕರ್ನಾಟಕಕ್ಕೆ ಯೂತ್ನಲ್ಲಿ ಅವನು 38 ವರ್ಷ ಹುಡುಗ ಆಗಿ ಇಷ್ಟೆಲ್ಲ ಕೆಲಸ ಮಾಡ್ತಾನೆ ಅಲ್ಲ, ಅದು ಅವನದು ನೋಡ್ಕೊಂಡು ನಾವೆಲ್ಲ ಕಲ್ತ್ಕೊಂಡು ಕೆಲಸ ಮಾಡಬೇಕು. ಇನ್ನು ಯುವಕರು ಬೆಳೆಸ್ಬೇಕು, ಇದು ಯುವಕರಿಗೆ ಕೈಗೆ ಸಿಕ್ಕಿ ಮುಂದಿನ ದಿನದಲ್ಲಿ ಯುವಕರು ಎಲ್ಲ ಕಾರ್ಪೊರೇಟರ್ ಆಗಿ MLA ಆಗಿ ಈ ಥರ ಮುಂದೆ ಬಂದರೆ ಭಾಳ ಒಳ್ಳೆ ಒಳ್ಳೆ ಕೆಲಸ ಆಗ್ತದೆ. ಇವಾಗ ತುಂಬ ಜಾಸ್ತಿ ವಯಸ್ಸಾಗಿಬಿಟ್ರೆ ನೆಕ್ಸ್ಟ್ ಜನ್ರೇಷನ್ಗೆ ಏನು ಗೊತ್ತಾಗಲ್ಲ, ಯಾವ ವಯಸ್ಸಿನಲ್ಲಿ ಯಾರ್ಯಾರು ಇರಬೇಕು ಆವಾಗನೇ ಆ ಮೆಸೇಜ್ ಸರಿಯಾದ ರೀತಿ ನಾವು ತಲುಪ ಆಗ್ತದೆ, ಇಲ್ಲಾಂದರೆ ಆಗೋಕ್ಕೆ ಕಷ್ಟ ಆಗ್ತದೆ ಐಡೆಂಟಿಫೈ ಮಾಡೋಕ್ಕೆ. ಅದಕ್ಕೆ ಒಳ್ಳೆ ಯೂತ್ ಇದ್ದಾನೆ ಇಮ್ರಾನ್ ಆಗಲಿ, ಇನ್ನೂ ಯೂತ್ ಯಾರ್ಯಾರು ಇದ್ದರೆ ಬೆಂಗಳೂರಿನಲ್ಲಿ ನಾನು ಕೇಳ್ಕೊತೀನಿ, ಇನ್ನೂ ಮುಂದೆ ಬರಲಿ, ಇನ್ನೂ ಒಳ್ಳೆ ಒಳ್ಳೆ ಕೆಲಸ ಅವರು ನಾವು ಎಲ್ಲ ಸೇರಿಕೊಂಡು ಯೂತ್ ಎಲ್ಲ ಮಾಡೋಣ ಅಂತ ದೇವ್ರ ಹತ್ರ ಕೇಳ್ತೀನಿ ಅಷ್ಟೇ.